ನಮ್ಮ ಸಹಾರಾ ಮರುಭೂಮಿಗೆ ಹೋಗ್ತಾ ಇದೀವಿ ಗುರು. ಇಲ್ಲಿ ನೋಡಿ ಬರ್ತಾ ಇದ್ದ ಹೋಗ ಟ್ರೈನಲ್ಲಿ ದೇವರಿಗೆ ನಮಾಜ್ ಮಾಡ್ತಾವ್ರೆ. ನಿಂದು ಯಾವೂರು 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 ಯಾ ಅಂತ ಕ್ಯಾಮ್ರಾ ಬಾಬಾ. ಹಾಯ್ ಹಲೋ ನಮಸ್ಕಾರ. ಇಂಟರ್ವ್ಯೂ ಬರ್ತಾಯಿಲ್ಲ, ಸುಸ್ತಾಗೋಯ್ತು, ಓಡ್ ಬಂದೆ ನಾನು. ಹಾಯ್ ಹಲೋ ವಾಟ್ಸಪ್ ಪ್ರಜೆಗಳೇ, ನಾನು ನಿಮ್ಮ ಕನೆಕ್ಟರ್ ಹೊಸ ವಿಡಿಯೋಕ್ಕೆ ಸ್ವಾಗತ. ಫೈನಲಿ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾಯಿದ್ದೆ ಈ ಜರ್ನಿ ಮಾಡೋಕ್ಕೆ, ಈ ಅಡ್ವೆಂಚರ್ ಮಾಡೋಕ್ಕೆ. ಕೊನೆಗೂ ಸಾಧನೆ ಮಾಡಿಬಿಟ್ಟೆ, ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು. ಫೈನಲಿ ಎಲ್ಲಿದ್ದೀವೋ ಗೊತ್ತಾಗೋರು? ಮಾರತಾನ್ಯಾ. ಎಲ್ಲಿ ಮಾರತಾನ್ಯಾ? ಟ್ರೈನ್ ಸ್ಟಾರ್ಟ್ ಆಗಿದೆ, ನಿಧಾನಕ್ಕೆ ಸ್ಟಾರ್ಟ್ ಆಗಿದೆ. ಈ ಟ್ರೈನು ಝಾರಟ್ಟಿಂದ ನಮ್ಮ ಇದು ನವದೀಪು ಗಂಟೆ ಹೋಗುತ್ತೆ. ಆಲ್ಮೋಸ್ಟ್ ಒಂದು 800ರಿಂದ 1000 ಕಿಲೋಮೀಟ್ರ್ ಹೋಗುತ್ತೆ. ಅದು 8 ಅವರ್ ಜರ್ನಿ ತೊಗೊಳುತ್ತೆ. 200 ಬೋಗಿ ಇದೇ ಥರ ಇರ್ತವೆ, ಐರನ್ ಓರ್ ಹಾಕ್ಕೊಂಡು ಇಡ್ತಾರೆ ಫುಲ್ಲು. ಸೊ ಐರನ್ ಓರ್ ಹಾಕ್ಕೊಂಡು, ಅದು ನವದೀಪು ಎಲ್ಲಿರೋದು? ಕೊನೆಯ ನೀರು ಬಾರ್ಡ್ರು. ಝಾರೆಟ್ ಇರೋದು ಮಾರೊಕ್ಕೋ, ಫುಲ್ ಮರುಭೂಮಿ. ಅಲ್ಲಿಂದ ಐರನ್ ಎತ್ಕೊಂಡು ಬೇರೆ ಬೇರೆ ದೇಶಗಳು, ಇದು ದೇಶದ ಆಸ್ತಿ, ಮಾರತಾನ್ಯ ದೇಶದ ಆಸ್ತಿ ಇದು. ಸೊ ಐರನ್ನಿಂದನೇ ತುಂಬ ದುಡ್ಡು ಮಾಡ್ತಾ ಇದ್ದಾರೆ. ಸೊ ಜರ್ನಿಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ, ತುಂಬ ಅಡ್ವೆಂಚರ್ ಆಗುತ್ತೆ. ಲೈಕ್ ಮಾಡ್ಕೊಂಡಿಲ್ಲ ನಾನು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಡ್ವೆಂಚರ್ ಸ್ಟಾರ್ಟ್ ಮಾಡೋಕ್ಕೋಣ. ಸಹಾರಾ ಡೆಸರ್ಟ್ ಒಳಗೆ ಹೋಗ್ತೀವಿ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಮಾತ್ರ. ಕಾಯ್ತಾ ಇದ್ದೀನಿ ಯಾವಾಗ ಹೋಗ್ತೀವಿ ಅಂದ್ಬಿಟ್ಟು. ವಾವ್. ಸೊ ಇದೆಲ್ಲ ಫುಲ್ಲು ಇದೇನು ಬಟ್ಟೆಗಳು ಕಾಣಿಸ್ತಾ ಇದೆಯಾ ನಿಮಗೆಲ್ಲ? ಇದೆಲ್ಲ ಐರನ್ ಮೈನಿಂಗೆ, ಇವೆಲ್ಲ ಐರನ್ ಮೈನಿಂಗ್ಗಳಿಗೆ. ಇನ್ನು ಮುಂದೆ ಹೋಗ್ತಾ ಫುಲ್ಲು ಡೆಸರ್ಟ್ ಕಾಣಿಸುತ್ತೆ. ಅಲ್ಲಿ ಗಂಟೆ ವೆಯ್ಟ್ ಮಾಡಬೇಕು. ಇವಾಗ ಸ್ವಲ್ಪ ನಿಧಾನಾಗಿ ಹೋಗ್ತಾ ಇದೆ, ಹುಷಾರಾಗಿರ್ಬೇಕು. ಇದು ಬ್ರೇಕ್ ಆಗಿದ ತಕ್ಷಣ ನಾವು ಮುಂದೆ ಹಿಂಗೆ ಬಿದ್ದೋಗ್ಬಿಡ್ತೀವಿ. ಹುಷಾರಾಗಿ ಇರಬೇಕು. ನಾನು ಬೇರೆ ಟಾಪಲ್ಲಿದ್ದೀನಿ. ಅಬೀಬಿ ಇರ್ರಿ ಹಿಂಗೆ. ಅಬೀಬಿ ವೆಲ್ಕಮ್ ಟು ಮಾರತಾನ್ಯಾ. ಯಾರು ಇಲ್ಲ ಗುರು ಟ್ರೈನಲ್ಲಿ. ನೋಡಿ ನಾನು ಒಬ್ಬನೇ ಹಾಕಿದ್ದೀನಿ ಇವತ್ತು. ಈ ಬೆಟ್ಟಗಳಿಂದನೇ ಮೈನಿಂಗ್ ಮಾಡ್ಕೊಂಡು ಬರ್ತಾ ಇದೆಯಾ. ನಾವು ಇವಾಗ ಅದನ್ನ ಪಾಸ್ ಆಗ್ತೀವಿ, ಅಲ್ಲಿ ಲೋಡ್ ಮಾಡ್ತಾರೆ, ಇಲ್ಲಿಂದ ತಿರ್ಗಿ ಎತ್ಕೊಂಡು ಹೋಗ್ತಾರೆ ಹಂಗೆ. ಇವಾಗೆಲ್ಲ ಲೋಡೆಡ್ ಆಗಿದೆ, ಹುಷಾರಾಗಿರ್ಬೇಕು. ಪೊಲೀಸವ್ರು ಇರ್ತಾರೆ, ಚೆಕ್ಕಿಂಗೆಲ್ಲ ನೋಡ್ಕೊಂಡ್ಬಿಟ್ರೆ ನನ್ನ ಹಾಕ್ಕೊಂತಾರೆ. ಆಮೇಲೆ ಏನೋ ವಿಡಿಯೋ ಮಾಡ್ತಾ ಇದ್ದೆ ಅಂದ್ಬಿಟ್ಟು. ಪೊಲೀಸವ್ರವ್ರೆ. ಪೊಲೀಸವ್ರು ನೋಡಿದ್ರು ಗುರು, ಅದಕ್ಕೆ ನೋಡ್ರಿ ಇವಾಗ ಕಾಣಿಸ್ತಾ ಇದೆಯಾ ನಿಮಗೆ? ಇದೇ ಐರನ್ ಓರು ಮೈನಿಂಗ್ ಮಾಡ್ತಾ ಇರೋದು ಫುಲ್ಲು. ಒಳ್ಳೆ KGF ಮೂವಿಯಲ್ಲಿ ನೋಡ್ದಂಗೆ ಇರುತ್ತೆ. ಕಾಣಿಸ್ತಾ ಇದೆಯಾ? ಅಲ್ಲಿ ಯಾರನ್ನು ನೋಡಿದ್ರೆ ಅಷ್ಟೇ ನನ್ನ ಹಾಕ್ಕೊಂತಾರೆ. ಇಲ್ಲಿಂದ ಧೂಳು ಜಾಸ್ತಿ ಆಗುತ್ತೆ ನೋಡಿ. ಪಾಸ್ ಆಗ್ತೀವಿ. ಆ ಮಿಷಿನ್ಗಳು ನೋಡ್ರಿ ಹೆಂಗಿದೆ. ಇದೆಲ್ಲ ಈ ದೇಶದ ಆಸ್ತಿ ಮಿಷಿನ್ಗಳು. ಇವೆಲ್ಲ ತುಂಬ ದುಡ್ಡು ಮಾಡ್ತಾ ಇದ್ದಾರೆ, ಕೋಟಿಗಳು. ಈ ದೇಶಕ್ಕೆ ಬರ್ತಾ ಇರೋದು ಇದು. ಪಾಸ್ ಆಗೋದ್ರೆ ಐರನ್ ಓರು. ಬೆಟ್ಟನ ತೋಡಿ ಬಿಸಾಕ್ತಾವ್ರು ಗುರು, ನ್ಯಾಚುರಲ್ ರಿಸೋರ್ಸಸ್ನ. ನೋಡಿ ಧೂಳು ಎಷ್ಟು ಸ್ಟಾರ್ಟ್ ಆಗ್ತಾ ಇದೆ. ಈ ಐರನ್ ಓರ್ ದಾಟಿದ ಮೇಲೆ ನಮಗೆ ಎಲ್ಲಿ ಬರುತ್ತೆ? ಸಹಾರಾ ಮರುಭೂಮಿ. ಬನ್ನಿ ಸೆಂಟ್ರಿಗೆ ಹೋಗೋಣ. ವಾವ್, ಹುಷಾರಾಗಿರ್ಬೇಕು ಗುರು, ಇಲ್ಲಾಂದ್ರೆ ಹಾಕೊಂತೀವಿ. ಅಲ್ಲೋಡಿ ಕಾಣಿಸ್ತಾ ಇದೆಯಾ? ಅದು ಸ್ಟಾರ್ಟಿಂಗ್ ಪಾಯಿಂಟು. ಅಲ್ಲಾಡ್ತೈತೆ ಗುಯ್ ಅಂತ. ಯಾರಿಂದ್ರೂ ಏನು ತೊಂದರೆ ಆಗಿಲ್ಲ ಅಂದರೆ ಸಾಕು ನನಗೆ. ಯಪ್ಪ ಲೈಫಲ್ಲಿ ಈ ಥರ ಅಡ್ವೆಂಚರ್ಸ್ ನಿಂಗೆ ತೋರಿಸ್ತೀನಿ ಅನ್ಕೊಂಡಿದ್ದಿಲ್ಲ ಗುರು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್. ಎಲ್ಲ ಫ್ರೀನೇ, ಎಲ್ಲ ದೇಶದ ಆಸ್ತಿ. ನೋಡ್ರಿ ಇಲ್ಲಿ ಹೆಂಗಿದೆ ಐರನ್ ಓರ್. ಸಹಾರಾ ಡೆಸರ್ಟ್ ನೋಡ್ಬೇಕು ಗುರು, ಅದೇ ನನಗೆ ಆಸೆ. ಈ ಜರ್ನಿನ ಸಹಾರಾ ಡೆಸರ್ಟ್ ನೋಡಲೇಬೇಕು ನಾನು. ಸಹಾರಾ ಡೆಸರ್ಟ್ ಯಪ್ಪ ನೋಡ್ರಿ, ಒಂದು ಒಳ್ಳೆ ಯಾವುದೋ ಇದಕ್ಕೆ ಹೋಗ್ತಾ ಇದ್ವಿ, ಯಾವುದೋ ನರ್ಕಕ್ಕೆ ಹೋದಂಗಿತ್ತೆ ಈ ಟ್ರೈನು. ಫುಲ್ಲು ಮೌಂಟೇನ್ಗಳು. ಯಪ್ಪ
ತುಂಬ ಇವಾಗ ಸ್ಪೀಡ್ ಹೋಗ್ತೈತೆ. ಆ ಬಾಯಲ್ಲೆಲ್ಲ ಈ ಐರನ್ ಹೋಗಿ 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 ಇಲ್ಲೆಲ್ಲ ಒಂಥರ ಇವಾಗೆ ಕಚ್ಚದಂಗೆ ಆಗ್ತೈತೆ ನನಗೆ. ಡೆಸರ್ಟ್ ಎಲ್ಲಿ ನೋಡ್ತೀನಪ್ಪ, ಇನ್ನು ಈ ಮೈನಿಂಗ್ ಬಟ್ಟೆಗಳೇ ಏನದು ಮೈನಿಂಗ್ ಬೆಟ್ಟಗಳೇ ನೋಡಿಲ್ಲ. ಫೆಡ್ರಿಕ್ ರೈಲ್ವೆ ಸ್ಟೇಷನ್ ಹತ್ರ ಬಂದ್ಬಿಟ್ರಿ. ಎಲ್ಲನ ಸ್ಟಾಪ್ ಕೊಟ್ರಿ, ಬೋಗಿ ಚೇಂಜ್ ಮಾಡೋಣ ಇರಿ. ಇದು ತುಂಬ ಹೈಟಲ್ಲ ಇದೆ, ಆ ಕಡೆ ಎಲ್ಲ ಹೋಗೋಣ. ಇದು ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ಅಲ್ಲೋದ್ರೆ ಸ್ವಲ್ಪ ಗ್ರಿಪ್ ಇರುತ್ತೆ, ಆ ಕಡೆ ಎಲ್ಲ ಹೋಗ್ಬೇಕು. ಈ ಜಾಗದಲ್ಲಿ ಒಂದು ನೈಟ್ ಸ್ಟೇ ಮಾಡಿದ್ದೆ ನೋಡಿ. ಇವರು ಇವಾಗ ಇಕ್ತಾ ಇದ್ದಾರೆ ಈ ಜಾಗದಿಂದ. ನಂದು ಇದು ಸ್ಕಾಫ್ ಕಟ್ಕೊಳಕ್ಕೆ ಬರ್ತಾ ಇಲ್ಲ ಕರೆಕ್ಟಾಗಿ. ಸೊ ಇವ್ರ ಹತ್ರ ಹಾಕ್ಸ್ಕೊಳಣ ರೀ. ಇವ್ರು ಆ ಕಡೆ ಅವರಲ್ಲ ಗುರು, ಹೆಂಗೆ ಇಕ್ಕೋದು? ಆ ಕಡೆ ಅವರೇ, ನಾನೀಗ ಸ್ಕಾಫ್ ಬೇಡ. ಸ್ಕಾಫ್ ಯು ಬರ್ತೀನಿ. ಓ, ಆ ಕಡೆ ಬಂದರೆ ಈ ಕಡೆಯಿಂದ ಬಿದೋಗ್ತೈತೆ ಅಂತ ಹೇಳ್ತಾ ಇದ್ದಾರೆ. ಬರ್ತೀನಿ. ಬರಲಾ? ಓಹೋ, ಇವನು ಗುರು ಹಿಂಗೈತೆ ಇದು, ಎಗಿರ್ಲೇಬೇಕು. ಬಂದ್ಬಿಡೆ. ಹಾಂ, ಓಕೆ ಎಗರ್ಕೊಂಬಂದ್ಬಿಟ್ಟೆ. ನೀವು ಬಿದೋಗ್ಬಿಡ್ತೀಯ ಕೆಳಗೆ ಅಂತ ಇದ್ದಾರೆ. ಇವೆಲ್ಲ ಕಾಮನ್ ನಮಗೆ. ಸರಿ ಆಯ್ತಣ್ಣ, ಇದು ಕೊಟ್ಟು ಇದು ಸ್ಕಾಫ್ ಕಟ್ಸ್ಕೊಂಡ್ಬಿಡ್ತೀನಿ ರೀ. ಬೇಗ ಕಟ್ಸ್ಕೊಂಡು ನಾನು ಬೋಗಿಗೆ ಹೋಗ್ಬೇಕು. ಅಲ್ಲಾರು ನನ್ನ ಮುಂದೆ ಇಬ್ಬರು ಯಾರೋ ಬಂದಿದ್ದಾರೆ. ಓಕೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಇವಾಗ. ಓಕೆನಾ? ನಾನು ಸೇಫ್ಟಿ ನೋಡ್ಕೊಬೇಕು ಫಸ್ಟ್ ಇರಿ. ಗಂಟ್ಲೆಲ್ಲ ಒಂಥರ ಗುಡ್. ಓಕೆ, ನೋಡ್ಕೊತೀನಿ. ಇವಾಗ ಕರೆಕ್ಟಾಗಿದೆ. ಇದೊಂದು ಹಾಕ್ಕೊಂಡ್ರೆ ಎಲ್ಲ ಫಿಕ್ಸು. ತಿರ್ಗಾ ಜಂಪ್ ಮಾಡ್ಕೊಂಡು ಹೋಗ್ಬೇಕಲ್ವೋ ಸ್ವಾಮಿ. ಥ್ಯಾಂಕ್ ಯು. ಏನಂತಾರೆ ಥ್ಯಾಂಕ್ ಯುನಾ ಮರ್ತೋದ್ನೇ. ಬುಕ್ಕು ಏನೋ ಅಂತಾರೆ. ಅಯ್ಯೋ, ಏನು ಗುರು ಈ ಟೈಮಲ್ಲಿ ಜ್ಞಾಪನ ಬರ್ತಾಯಿಲ್ಲ ನನಗೆ. ಮೆರ್ಸಿ ಬುಕ್ಕು. ಅಯ್ಯೋ ಅಲ್ಲ, ನಾನು ಯಾವ ಟೈಮಲ್ಲಿ ಇದು ಹುಷಾರಾಗಿರ್ಬೇಕು. ಈ ಟ್ರೈನ್ ಇದೆಯಲ್ಲ, ಸ್ಟಾರ್ಟ್ ಆಗಿದ ತಕ್ಷಣ ಬಿದ್ದೋಗ್ಬಿಡ್ತೀವಿ. ಆ ಕಡೆ ಆಗಿರ್ಬೇಕು. ಹುಷಾರಾಗಿ ಜಂಪ್ ಮಾಡ್ಬೇಕು ಆ ಕಡೆ. ಅಂದ್ಬಿಟ್ಟೆ. ಇವಾಗ ಅವ್ರ ಲೋಕಲ್ಸ್ ಎಲ್ಲ ಗೊತ್ತಿರ್ತೈತೆ ಈ ಥರ. ಹಲೋ ಬ್ರದರ್, ಯು ಆರ್ ಫ್ರಮ್ ವಿಚ್ ಕಂಟ್ರಿ? US, but I live in Kuwait. ಈ ಕೋವೆ, ಐ ಆಮ್ ಫ್ರಮ್ ಇಂಡಿಯಾ. ಸೊ ಇವರಿಬ್ರು ಅಡ್ವೆಂಚರ್ಸ್ ಮಾಡ್ತಾಯಿದ್ರು. ಹುಡುಗಿ ಗುರು, ಕೊನೆಗೂ ಈ ಐರನ್ ಎಲ್ಲ ದಾಟ್ಬಿಟ್ಟು ನಮ್ಮ ಸಹಾರಾ ಮರುಭೂಮಿಗೆ ಹೋಗ್ತಾ ಇದ್ದೀವಿ ಗುರು. ಇಲ್ಲಿ ನೋಡಿ, ಬರ್ತಾ ಐತೆ ಅಲ್ಲಿ. ಬಂದ್ರೆ ಇದು ಫೆಡ್ರಿಕ್ ಅಂದ್ಬಿಟ್ಟು ಒಂದು ಊರು. ಈ ಊರೇನು ಕಾಣಿಸ್ತಾ ಇದೋ ಫೆಡ್ರಿಕ್ ಅಂದ್ಬಿಟ್ಟು. ತುಂಬ ಸ್ಪೀಡಾಗಿ ಹೋಗ್ತಾ ಇದೆ, ತುಂಬ ಸ್ಪೀಡಾಗಿ. ಈ ವಿವಿಂದ ಬರ್ತಿದೆ. ಇವಾಗ ಬರ್ತಾ ಇದೆಯಾ? ಕೊನೆಗೂ 2 ಅವರ್ ಆದಮೇಲೆ ಸಹಾರಾ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಟ್ರೈನಲ್ಲಿ ಹೋಗ್ತಾ ಸಹಾರಾ ನೋಡೋಣ. ಓ, ಗಾಳಿ ಜಾಸ್ತಿ ಹೊಡಿತೈತೆ. ಓ, ಗಾಳಿ ತುಂಬ ಮರುಭೂಮಿ ಅಲ್ವಾ, ತುಂಬ ಅಂದರೆ ತುಂಬ ಗಾಳಿ ಹೊಡಿಯುತ್ತೆ, ಜಾಸ್ತಿ ಗಾಳಿ ಹೊಡಿತೈತೆ. ಓ, ಹುಷಾರಾಗಿರ್ಬೇಕು. ಬ್ರೇಕ್ ಏನಾನ ಮಿಸ್ಸಾಗಿ ಹಾಕಿದ್ರೆ ನಾನು ದಬಾಕೊಳ್ತೀನಿ ಆ ಗಾಳಿ. ಓ, ತುಂಬ ಗಾಳಿ ಗುರು, ತುಂಬ ಅಂದರೆ ತುಂಬ ಗಾಳಿ. ಎಲ್ಲೂ ಸ್ಟಾಪ್ ಇರಲ್ಲ, ಟ್ರೈನ್ ಹೋಗ್ತಾನೆ ಇರುತ್ತೆ ಆಲ್ಮೋಸ್ಟ್. ಒಂದು ಕರೆಕ್ಟಾಗಿ 1:30ಗೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು 8 ಅವರ್ ಜರ್ನಿ. ನನ್ನ ಸ್ಟಾಪ್ಗೆ ಆ ಚೋಮ್ ಗಂಟ ನಾನ್ ಸ್ಟಾಪ್ ಜರ್ನಿ ಹೋಗ್ತಾನೆ ಇರ್ತೀವಿ. ಎಲ್ಲನ ಸ್ಟಾಪನ್ನು ಕೊಟ್ಟರೆ ಊಟನ ತಿನ್ಬೋದು. ಆ ಬಿಸ್ಕೆಟ್ಗಳೇನೋ ತಂದಿದ್ದೀನಿ, ಆ ಜ್ಯೂಸನ್ನು ಕುಡಿಬೋದು.
ನೋಡ್ರಿ ಆರಾಮಾಗಿ ಮಲ್ಕೊಂಬಿಟ್ಟಿದ್ರೆ ಇವರು, ನನಗೇನು ಗೊತ್ತಿಲ್ಲಪ್ಪ ಅಂದ್ಬಿಟ್ಟು ಸೆಂಟ್ರಲ್ಲಿ ಅಲ್ಲಾಡ್ದಿರ ಅವರು ಓಡಾಡಿ ಇವ್ರು ಚೆಕ್ಕಿಂಗ್ ಅವರು ಓಡಾಡಿ ರೂಢಿ ಅಲ್ವಾ, ಆರಾಮಾಗಿ ಮಲ್ಕೊಂಬಿಟ್ಟವ್ರು, ಏನು ಟೆನ್ಷನ್ ಇಲ್ದಿರ. ಅದರಿಂದ ಇರೋದೆಲ್ಲ ಕಾರ್ಗೋಗಳು 1 2 ಇಲ್ಲಾರು ನನ್ನ ಜೊತೆ ಒಬ್ಬರು ಬಂದಿದ್ದಾರೆ, ಅಲ್ಲಿ 3 4 5 6 7 8 ಕೌಂಟ್ ಮಾಡೋಕ್ಕಾಗಲ್ಲ ಗುರು. 200 ಬೋಗಿಗಳು ಕಂಟಿನ್ಯೂಸ್ ಆಗಿರ್ತವೆ. ನೋಡ್ರಿ ಸಹಾರಾ ಮರಳು ಭೂಮಿ. ಈ ಥರ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂದ್ಕೊಂಡೇ ಇದ್ದಿಲ್ಲ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಗುರು ಈ ಅಡ್ವೆಂಚರಸ್ ಮಾತ್ರ. ನಂಗೆ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ. ನೋಡ್ರಿ ಏನೇನು ಪಾಡುಗಳು ಬೀಳ್ತಾ ಇದ್ದಾರೆ ಇಲ್ಲಿ ನೋಡಿ, ಆಗ್ತಾ ಇಲ್ಲ ಗಾಳಿಗೆ. ಯಾವೂರಣ್ಣ ನಿಂದು? ಯಾವೂರು? ಯಾ ಅಂತವನೆ ಬಾಯ್ ಮುಚ್ಕೋಬೇಕು, ಇಲ್ಲಾಂದ್ರೆ ಬಾಯಿಗೆ ಹೋಗುತ್ತೆ. ಯಾವೂರು? ಯಾವೂರು? ದಾಸರಳ್ಳಿನಾ? ದಾಸರಳ್ಳಿ. ಮಗ ತೆಗಿ, ಯಾಕೆ ಮಗ ತೋರಿಸ್ತಾ ಇಲ್ಲ ನಮ್ಮ ಕ್ಯಾಮ್ರಾಗೆ? ಮಗ ತೋರಿಸ್ತಾ ಇಲ್ಲ ಅಣ್ಣ. ಇಲ್ಲಿ ನೋಡ್ರಿ ಮೇಡಮ್ ಹೆಂಗೆ ಕುತ್ಕೊಂಡವ್ರೆ. ಹಾಯ್ ಮೇಡಮ್, ಹಾಯ್. ನಮ್ಮ ಅಣ್ಣ ನೋಡ್ರಿ ಅಮೇರಿಕಾಯಿಂದ ಬಂದವನ ಹಣ್ಣು. ಸೇ ಹಾಯ್. ಅಲ್ಲೋ ಇವ್ರಿಗೆ ಅಡ್ವೆಂಚರಸ್ ಮಾಡಕ್ಕೆ ಬಂದವ್ರೆ. ವಾವ್, ಏನು ಚೆನ್ನಾಗಿದೆ ನೋಡಿ ಆ ಪ್ರಕೃತಿ ನೋಡಿ, ಆ ನೇಚರ್ ನೋಡಿ. 7 ಸ್ಟಾರ್ ಹೋಟೆಲ್ಗಳು, ಸ್ವಿಮ್ಮಿಂಗ್ ಪೂಲುಗಳು, 5 ಸ್ಟಾರ್ ಹೋಟೆಲ್ಗಳು, ಪಬ್ಬುಗಳು, ಬಾರುಗಳು. ಪಾಪ ಏನು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಏನು ಚೆನ್ನಾಗಿದೆ. ಹಾಂ, ಒಂದೂ ಇಲ್ಲವಲ್ಲ ಹೇಳಿದಲ್ಲ. ಸಂಜೆ ಸನ್ಸೆಟ್ ಆಗೋ ಗಂಟ ಒಂದೇ ವ್ಯೂ. ಹಿಂಗೆ ಹೋಗೋಣ. ಟ್ರೈನಲ್ಲಿ ಕುತ್ಕೊಂಡು ಹೋಗೋದೇ ಕಷ್ಟ. ಇವ್ರು ನೋಡಿ ಇನ್ನೆಷ್ಟು ಇಸ್ಲಾಮಿಕ್ಗೆ ಈ ಮಾರತಾನಿಯ ಅವರು ಆ ಮತಾಗೆ ಅಲ್ಲಾಗೆ ಎಷ್ಟು ಭಕ್ತಿ ಇದೆ ಅಂದ್ಬಿಟ್ಟು ಹೋಗೋ ಟ್ರೈನಲ್ಲಿ ನಮಾಜ್ ಮಾಡ್ತಾ ಇದ್ದಾರೆ. ಇಲ್ಲೇ ನಮಾಜ್ ಮಾಡ್ತಾವ್ರೆ. ಅದು ಹೋಗೋ ಟ್ರೈನಲ್ಲಿ ನಮಾಜ್ ಮಾಡ್ತಾವ್ರೆ ಗುರು. ಏನು ಹೇಳಿ, ಹೋಗೋ ಟ್ರೈನಲ್ಲಿ ದೇವರಿಗೆ ನಮಾಜ್ ಮಾಡ್ತಾವ್ರೆ ನೋಡ್ರಿ. ಇನ್ನೆಂತ ದೇವ್ರ ಭಕ್ತಿ ಇರ್ಬೋದು ಇವ್ರಿಗೆ, ಈ ಮಾರತಾನಿಯ ಜನಕ್ಕೆ. ಹೇಳಿಲ್ಲ, ಫಸ್ಟ್ ಹೇಳಿದ್ನಲ್ಲ ನಾನು, 5 ಬಾರಿ ಎಲ್ಲೇ ಎಂಥ ಸಿಚುವೇಶನಲ್ಲಿ ಇದ್ರೇನು 5 ಬಾರಿ ಪ್ರೇ ಮಾಡಲೇಬೇಕು ಇವರು. ಮಾಡ್ತಾರೆ. ಸ್ಲೋ ಹೋಗ್ತಾ ಇರೋ ಟೈಮಲ್ಲಿ ಏನೋ ತಿನ್ಬಿಡ್ಬೇಕು, ಆಮೇಲೆ ತಿರ್ಗಾ ಇನ್ನೂ ಫಾಸ್ಟ್ ಆಗಿಬಿಡುತ್ತೆ. ಸ್ವಲ್ಪ ಈ ಬನ್ನು ಬ್ರೆಡ್ಡು ಆ ಥರದ್ದೇನೋ ತಂದೆ. ಹಾಂ, ಒಂದೇ ಬಾಯ್ಗೆ ಹಾಕೊಂಡ್ಬಿಡ್ಬೇಕು. ಸ್ಲೋ ಹೋಗೋ, ಎಲ್ಲ ಸ್ಪೀಡಾಗಿ ಹೋಗೋ, ಧೂಳು ಬರುತ್ತಲ್ಲ, ಧೂಳೆಲ್ಲ ಕುತ್ಕೊಂಡ್ಬಿಡುತ್ತೆ ಊಟದ ಮೇಲೆ. ಹಾಂ, ಸುತ್ತು ಮರುಭೂಮಿ, ಏನಿಲ್ಲ ಗುರುವಿನ, ಏನಂತೀವಿ ಏನಿಲ್ಲ. ಈ ಅಣ್ಣ ಬರೋವಾಗ ಅಲ್ಲಿ ನಿಲ್ಸಿದ್ರಲ್ಲ, ಅಲ್ಲಿ ಎಕ್ಕೊಂಡಿರೋದು ಇವರು. ಚೇಂಜ್ ಆಗ್ತೀನಿ ಬೋಗಿ, ಇನ್ನೂ ಸ್ಲೋ ಆದರೆ ಚೇಂಜ್ ಆಗ್ಬಿಡ್ತೀನಿ ಬೋಗಿನ ಫುಲ್ಲು. ಆ ಸೆಂಟ್ರಿಗೆ ಹೋಗ್ಬಿಡ್ತೀನಿ. ಅಲ್ಲಿ ನಂಗೆ ಗೊತ್ತಿರೋರು ಒಬ್ರು ಅವರೇ, ಅರ್ಜೆಂಟೀನಿಯಿಂದ ಬಂದಿದ್ರು. ಅವ್ರು ಸಹಾರಾ ಡೆಸರ್ಟಲ್ಲಿ ಸಿಕ್ಕಿದ್ರು ನನಗೆ. ಅವ್ರ ಜೊತೆ ಮಾತಾಡ್ಸೋಣ. ಹೊಟ್ಟೆ ತುಂಬ ಹಸಿತಾಯಿತ್ತು ಮಾತ್ರ. ನನ್ನ ಬ್ಯಾಗು ಫುಲ್ಲು ನೋಡಿ ಹೆಂಗಾಗ್ಬಿಟ್ಟಿದೆ, ಕರಿ ಕಾಗೆ ಆಗ್ಬಿಟ್ಟಿದೆ ಗುರು. ಫುಲ್ಲು ಮಣ್ಣೆಲ್ಲ ಸೇರಿಕೊಂಡು ಈ ಕಡೆ ಜಾಸ್ತಿ ಲೋಡ್ ಹಾಕ್ಬಿಟ್ಟಿದ್ದಾರೆ, ಈ ಕಡೆ ಕಮ್ಮಿ. ಈ ಕಡೆ ಅಲ್ಲಿ ಜಾಸ್ತಿ ಹಾಕ್ಬಿಟ್ಟು ಇಲ್ಲಿ ಜಾಸ್ತಿ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಹಿಂಗೋಗಣಿ ರೀ. ಓಹೋ ಇಲ್ಲಿ ನೋಡ್ರಪ್ಪ, ಕಮ್ಮಿ ಸ್ಪೀಡರು ಹಿಂಗೆ ಬರ್ತಾ ಇದೆ. ಹಿಂಗೆತ್ತಿ
ಅಯ್ಯೋಪ್ಪ ಆಗ್ತಾಯಿಲ್ಲ ಇರಿ, ಹಂಗೆ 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 ಓಲ್ಡೇನ್ ಕ್ಯಾಮ್ರಾ ಶೇಕ್. ಕ್ಯಾಮ್ರಾ ಬಿಟ್ಟರೆ ಹೋಗುತ್ತೆ. ಹಂಗೂ ಹಾಂ, ಇವಾಗ ಓಕೆ. ಯಪ್ಪ, ಎತ್ಕೋ ಬ್ರದರ್, ಎತ್ಕೋ. ಹಾಂ, ಹೆಂಗಿಂದ ವಿಡಿಯೋ ಮಾಡು. ಇವಾಗ ಬರ್ತಾ ಇದ್ದೀನ ನೋಡ್ರಿ. ಹಾಂ, ಬೆಳಗಿಂದ ಹೋಗಿ ಸುಸ್ತಾಯ್ತು ಗುರು ನನಗೆ ಮಾತ್ರ. ಟೈಮ್ 4 ಗಂಟೆ, ಇನ್ನೊಂದು 2 ಅವರ್ಗೆಲ್ಲ ನಾವು ಜರ್ನಿ ಮುಗ್ದೋಗ್ಬಿಡುತ್ತೆ. ಜರ್ನಿ ಬಂದ್ಬಿಡ್ತೀನಿ ನಾನು. ಅಲ್ಲಿ ಸ್ಟಾಪ್ ಮಾಡ್ಕೊಂಡು ಇಳ್ದೋಗ್ಬಿಡ್ತೀನಿ ನೋಡಿ. ಅಲ್ಲಿ ಫುಲ್ಲು ಇನ್ನ ಇಳಿತಾ ಐತೆ. ಸರಿ, ಬನ್ನಿ. ಬಾ, ಥ್ಯಾಂಕ್ ಯು. ಸೂರ್ಯನ ಮುಳುಗ್ತಾ ಇದ್ದಾನೆ ಅಣ್ಣ. ಮುಳುಗಿದ ತಕ್ಷಣನೇ ಸೊ ನಾವು ಅಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ಕೊಂಡೆ, ಅಲ್ಲಿ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ. ನವದೀಪ್ ಗಂಟೆ ಹೋಗುತ್ತೆ, ಆದರೆ ಈ ಟ್ರೈನ್ 2 ಸಲ ಸ್ಟಾಪ್ ಕೊಡ್ತೈತೆ. ಎಲ್ಲಿ ಚೂಮ್ ಹತ್ರ ನಿಂತ್ಕೊಂಡು ನಾನು ಚೂಮ್ ಹತ್ರ ಇಳ್ಕೊಂಡ್ಬಿಡ್ತೀನಿ, ಅಲ್ಲಿಂದ ಅತಾರ್ಗೆ ಹೋಗ್ತೀನಿ. ಸೊ ನವದೀಪ್ ಗಂಟೆ ಹೋಗಲ್ಲ, ತುಂಬ ಲಾಂಗ್ ಆಗೋಯ್ತು. ಆ ನೈಟೆಲ್ಲ ಜರ್ನಿ ಮಾಡಬೇಕಾಗುತ್ತೆ. ಅಷ್ಟು ದೂರ ಹೋಗೋಂಥ ಚಾನ್ಸೇ ಇಲ್ಲ ನನಗೆ. ಚೂಮಲ್ಲಿ ಇಳ್ಕೊಂಬಿಟ್ಟು ಅತಾರ್ಗೆ ಹೋಗ್ತೀನಿ ನೋಡಿ. ಇನ್ನೇನಿಲ್ಲ, ನಿಮ್ಗೆ ಬೇರೆದು ಇನ್ನೇನಂತ ತೋರ್ಸೋಣ ಅಂದರೆ ಇನ್ನೇನಿಲ್ಲ, ಬರೀ ಟ್ರೈನ್ ಜರ್ನಿ ಎಂಜಾಯ್ ಮಾಡ್ಬೋದು ಅಷ್ಟೇ. ಇನ್ನೆಲ್ಲ ಮರುಭೂಮಿನೇ, ಮರುಭೂಮಿ. ಇನ್ನೇನಿಲ್ಲ ಗುರು. ನೋಡ್ರಿ, ಅಣ್ಣ ಮಲ್ಕೊಂಬಿಟ್ಟು ಯಾರೋ. ನಾನು ಇನ್ನೊಂದು ಬೋಗಿ ಚೇಂಜ್ ಮಾಡೋಣ ಅನ್ಕೊಂಡೆ, ಎಲ್ಲಿ ಸ್ಟಾಪೇ ಮಾಡಿಲ್ಲ. ಈ ಸ್ಪೆಕ್ಸ್ ಹಾಕೊಂಡ್ರೆ ಬೇರೆ ಥರ ಕಾಣಿಸುತ್ತೆ, ನೋಡಿಸ್ತೀನಿ ನೋಡಿ ನಿಮ್ಗೆ. ಈ ಸ್ಪೆಕ್ಸ್ ಹಾಕೊಂಡು ತೋರಿಸ್ತೀನಿ, ಒಂಥರ ಆರೆಂಜ್ ಕಲರ್ ಕಾಣಿಸುತ್ತೆ ನಿಮಗೆ ನೋಡಿ. ಈ ಥರ ಕಾಣಿಸುತ್ತೆ ಗುರು, ಇದು ಹಾಕೊಂಡು ನೋಡಿದ್ರೆ. ವಿತೌಟ್ ಗ್ಲಾಸು ಈ ಥರ ವೈಟ್ ಕಾಣಿಸುತ್ತೆ, ವಿತ್ ಗ್ಲಾಸು ಈ ಥರ. ಬಿಸಿಲು ಬೀಳೋ ಜಾಸ್ತಿ ನಿಮಗೆ ಕಣ್ಣಿಗೆ. ಸೊ ಈ ಗ್ಲಾಸು ನನಗೆ ಜರ್ಮನ್ ಬಾಯ್, ನಾವು ಹಳೆ ವಿಡಿಯೋದಲ್ಲಿ ನೀವು ನೋಡಿದ್ರಲ್ಲ, ಜರ್ಮನ್ ಬಾಯ್ ಅವನು ಇಸ್ಕೊಂಡಿದ್ನು. ನನಗಿದು ವೇಸ್ಟು ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು $15 ಕೊಟ್ಬಿಟ್ಟ. ಅವನು $15ಗೆ ಇಸ್ಕೊಂಡಿದ್ದಂತೆ ಜರ್ಮನಿಯಲ್ಲಿ. ಇದು ತುಂಬ ಯೂಸ್ಫುಲ್ ಆಗುತ್ತಂತ ಹೇಳ್ದ. ಸರಿ ಆಯ್ತು, ಕೊಡೋಣ ಅಂದೆ. ಇನ್ನು ಬೇಕಲ್ಲ. ಇನ್ನು ನಮ್ಮ ಸ್ಟಾಪ್ ಬೇರೆ ಬಂತು ನೋಡ್ರಿ. ಕಣ್ಣಿಗೆ ಏನಾಗಿಲ್ಲ, ಕೈ ನೋಡ್ರಿ ಹೆಂಗಾಗಿದೆ. ಯಪ್ಪ, ನಮ್ಮ ಮುಖ ಹೆಂಗಾಗಿರುತ್ತೋ. ಇಲ್ಲಿ ನೋಡಿ, ನನ್ನ ಬಟ್ಟೆ ನೋಡ್ರಿ. ಅಪ್ಪ, ನಾನು ಅವತಾರ ಹೋಗಿ ಒಕ್ಕೊಬೇಕು ಇವೆಲ್ಲ. ಮುಗೀತು. ಅಲ್ಲಿ ನೋಡಿ ಟ್ರೈನ್ ಕಾಣಿಸ್ಬೋದಾ ನಿಮ್ಗೆ? ಕಾಣಿಸೋ ಡೌಟೇ. ಈಗ ಹೋದಂಗೆ ಹೋಗ್ತೈತೆ. ಅಲ್ಲಿರೋದು ಓಕೆನಾ, ಅಲ್ಲೆಲ್ಲೋ ಇರೋದು 200 ಬೋಗಿಗಳು ಗುರು. 200 ಬೋಗಿ. ಲಾಸ್ಟ್ ಬೋಗಿಯಲ್ಲಿ ಪ್ಯಾಸೆಂಜರ್ ಇದ್ದಾರೆ. ಸೊ ಫಸ್ಟು ಪ್ಯಾಸೆಂಜರಲ್ಲಿ ಎಕ್ಕೊಂಬರ್ಬೇಕು, ಆಮೇಲೆ ಇಲ್ಲಿಗೆ ಶಿಫ್ಟ್ ಆಗೋಬೇಕು ನಾವು. ಹಂಗೆ ಎಕ್ಕೊಳಕ್ಕಾಗಲ್ಲ. ಇನ್ನೊಂದು ½ an hour ನೋಡಿ. ರೋಡು ಝೋರೋಡ್ಗೆ ಹೋಗೋ ರೋಡ್ ಅದು. ಯಾವ ಗಾಡಿಗಳು ಬರ್ತಾಯಿಲ್ಲ. ಇವರೆಲ್ಲ ನವದೀಪ್ ಹೋಗ್ತಾರೆ, ನಾವು ಮಾತ್ರ ಚೋಮಲ್ಲಿ ಇಳ್ಕೊಂಡು. ಇದಾದ್ಮೇಲೆ ಇನ್ನೂ ಬೇಜಾನ್ ವಿಡಿಯೋಸ್ ಬರ್ತವೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆನಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆ ಅಡ್ವೆಂಚರಸ್ ವಿಡಿಯೋಸ್ ಬರ್ತಾ ಇರ್ತವೆ. ಕಾಣಿಸ್ತಿದೆ ನೋಡಿ ಕಾರ್ ಒಂದು. ಅಲ್ಲಿ ಹೋಗ್ತಾ ಇದೆ ಒಂದು ಕಾರು, ನೋಡಿದ್ರಾ? ಅಲ್ಲಿ ಹೋಗ್ತಾ ಇದೆ ಒಂದು ಕಾರು. ಇವಾಗ ಕಾಣಿಸ್ತು. ನಮ್ಮೂರು ಬಂತಲ್ವಾ, ಅದಕ್ಕೆ ನಮ್ಮೂರು ಬಂದಿದ ತಕ್ಷಣ ಕಾರ್ ಕಾಣಿಸ್ತಾ ಇದೆ ನಮಗೆ. ಇಷ್ಟೊತ್ತು ಆಲ್ಮೋಸ್ಟ್ 5 ಅವರಿಂದ 6 ಅವರಿಂದ ಕಾರೇ ಕಾಣಿಸಿಲ್ಲ ಗುರು ಎಲ್ಲೂ. ನಾನು ಹಿಂದೆ ಅಪ್ಪ ಹೆಂಗೆ ಕೂತ್ಕೊಂಡವ್ರು, ಸೈಲೆಂಟಾಗಿ ಕೂತ್ಕೊಂಡವ್ರೆ. ಒಂದು ಬಿಲ್ಡಿಂಗ್, ಒಂದು ಮನೇನೂ ಇಲ್ಲ ಅಲ್ಲ ಗುರು ಇಲ್ಲೆಲ್ಲೂ. ಯಪ್ಪ, ಎಲ್ಲರೂ ನಮಗೋಸ್ಕರ ಟ್ಯಾಕ್ಸಿಗಳು. ಅಲ್ಲಿ ಈ ಊರಿಂದ, ಈ ಚೂಮ್ ಊರಿಂದ ಸ್ವಲ್ಪ ಜನ ಎಕ್ತಾರೆ, ಸ್ವಲ್ಪ ಜನ ಇಳಿತಾರೆ. ಸೊ ಅದರಲ್ಲಿ ನಾವು ಒಬ್ಬರು ಇಳಿದು ಟ್ಯಾಕ್ಸಿ ಹಿಡ್ಕೊಂಡು ತಿರ್ಗಾ ವಾಪಸ್ ಅತಾರ್ಗೆ ಹೋಗ್ತೀವಿ ನಾವು. ಟ್ಯಾಕ್ಸಿ ನನ್ನ ಬ್ಯಾಗ್ ನೋಡ್ರಿ ಹೆಂಗಾಗಿದೆ. ಹಿಡ್ಕೋಣ ಹಂಗೆ, ಕ್ಯಾಮ್ರಾ ಹಿಡ್ಕೊ ಹಂಗೆ. ಯಪ್ಪ, yes, I'm going, I'm leaving. Nice to meet you guys. Bye. Take care. Look you up on YouTube. I'll look you up on YouTube. Oh, thank you so much. Thank you. I'll get down here. Have a safe trip. ಬಾ. ಡಾಕ್ಟ್ರು ನಾವು ಹಾಸ್ಪಿಟ್ಲಿಗೆ ಏನೋ ಹೋದ್ರೆ ಏನೋ ಇಷ್ಟ ಇರೋನ್ ತಿಂದ್ಬಿಟ್ಟಿದ್ವಿ, ಆಪ್ರೇಷನ್ ಮಾಡಬೇಕಲ್ಲ ಅಂತಾರೆ. ಆಮೇಲೆ ಎಲ್ಲರೂ ನೋಡಿ
ಇವರೆಲ್ಲ ಎಕ್ಕವ್ರು ಅನ್ಸುತ್ತೆ, ಎತ್ತವರು ಇಲ್ಲಾಂದರೆ ಇಳಿಯೋರ, ಎಲ್ಲ ಎಕ್ಕವ್ರೆ. ಲಗೇಜ್ಗಳು ಇಟ್ಕೊಂಡಿದಾರಲ್ಲ ಎಲ್ಲ ಎಕ್ಕೊಂಡವ್ರೆ. ಸೊ ಅದರಲ್ಲಿ ಇವಾಗ ನಾವು ಒಬ್ರು ಇಳಿಯೋರು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ಗಂಟ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಓ ಇವ್ರು ಫಾರಿನರ್ಸ್ ಇವಾಗ ಹೇಳ್ತಾ ಇದ್ದಾರೆ. ಗಿವ್ ಮಿ ಬ್ಯಾಗ್, ಗಿವ್ ಮಿ ಬ್ಯಾಗ್, ಗಿವ್ ಮಿ ಬ್ಯಾಗ್. ಹಾಂ ಕ್ಯಾಮ್ರಾ ಇಟ್ಕೊತೀಯಾ? ಓಕೆ, ಕ್ಯಾಮ್ರಾ ಇಟ್ಕೊತಾನಂತೆ. ಈ ಕಡೆ ಇಳಿಯೋಕ್ಕೆ ಜಾಗ ಇಲ್ಲ, ಆ ಕಡೆ ಜಾಗ ಇಲ್ಲ, ಈ ಕಡೆ ಇಳ್ಕೊಬೇಕು. ಬೇಗ ಇಳ್ಕೊಬೇಕು ಗುರು, ಬೇಗ. ಓಕೆ, ಇಲ್ಲೇ ಐತೆ ಜಾಗ, ಇಳ್ಕೊಂಬಿಡೋಣ. ಹಾಂ ಓಕೆ. ಯಪ್ಪ ಯಪ್ಪ, ನಾ ಬ್ಯಾಗು ಬಿಡು. ಓಕೆ, ಕ್ಯಾಮ್ರಾ ನಿಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ರೆ ಅಷ್ಟೇ. ಆಮೇಲೆ ನಾನು ಕೊಡು ಹಂಗೆ ಕೊಡು, ಉದ್ದ ಏನು ಮಾಡಬೇಡ. ಓಕೆ ಬಾಯ್ ಬ್ರೋ, ಬಾಯ್ ಬಾಯ್ ಇವ್ರಿಗೆಲ್ಲ ಬಾಯ್ ಅಣ್ಣ, ಬಾಯ್. ಓಕೆ ಬಾಯ್. ಸೊ ಇವಾಗ ಹೇಳ್ಬೇಕು ಬಾಯ್ ಅಂದ್ಬಿಟ್ಟು ನಾನು ನಿಮಗೆ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ಗಂಟ ಟಾಟಾ ಬಾಯ್, ಟೇಕ್ ಕೇರ್, ಬಾಯ್.